ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಅಮ್ಮು ಬೇಬಿ ಚಾನಲ್. ನಾನು ನಿಮ್ಮ ಪ್ರೀತಿಯ ಶೈಲಾ. ಇವತ್ತು ನಾನು ನಿಮ್ಮೊಂದಿಗೆ ಮಗುವಿಗೆ ಒಂದು ಬೆಸ್ಟ್ ಆಗಿರುವಂತಹ ಮನೆ ಮದ್ದನ್ನು ತೋರಿಸ್ಕೊಡೋ ಸಲುವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ನನ್ನ ಪಾಪಿಗೂ ಕೂಡ ಅಷ್ಟೇ. ಅವನಿಗೆ ಸುಮಾರು 1 ಮಂತಿಂದ ಅಪ್ ಟು ಈಗ 1 ಇಯರ್ 1 ಮಂತ್ ಆಗಿದೆ ಅವನಿಗೆ. ಈಗಲೂ ನಾನು ಇದನ್ನು ಫಾಲೋ ಮಾಡ್ತಾ ಇದ್ದೇನೆ. ಇದನ್ನು ನೀವು ಫಾಲೋ ಮಾಡಿ ನಿಮ್ಮ ಮಗುವಿಗೆ ಶೀತ, ಕೆಮ್ಮು, ಜಂತುವಿನ ಯಾವುದೇ ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ. ಈ ರೆಮಿಡಿನ ನೀವು ವಾರದಲ್ಲಿ 2 ಸಲ ಹಾಕಬೇಕಾಗತ್ತೆ. ಅಂದರೆ ಗುರುವಾರ ಹಾಗೆ ರವಿವಾರ ಇದನ್ನು ನಾವು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕೊಡೋದ್ರಿಂದ ಮಗುವಿಗೆ ಕಫ ಹಾಗೂ ಶೀತ ಮತ್ತು ಜಂತುವಿನ ಸಮಸ್ಯೆ ಆಗಲ್ಲ. ನಮ್ಮ ಕಡೆ ಹಿರಿಯರು ಹೇಳಿದಂತಹ ಮನೆಮದ್ದಿದು ತುಂಬಾ ಚೆನ್ನಾಗಿದೆ. ಇದರಿಂದ ಮಗುವಿಗೆ ಯಾವುದೇ ಸಮಸ್ಯೆ ಇದ್ರೂ ಕಮ್ಮಿ ಆಗುತ್ತೆ. ಇದನ್ನು ನೀವು ಫಾಲೋ ಮಾಡಿ. ಮೊದಲನೇದಾಗಿ ಸಾಂಬಾರು ಸೊಪ್ಪು. ಇದರಿಂದ ಮಕ್ಕಳಲ್ಲಿರೋ ಶೀತ, ಕೆಮ್ಮು, ಕಫ ಎಲ್ಲ ತೆಗೆಯುತ್ತೆ. ಹಾಗೆ ಹೆಲ್ದಿ ಬ್ರೀದಿಂಗನ್ನು ಕೊಡುತ್ತೆ ಇದು. ಎರಡನೇದು ಹೇಳಬೇಕಂದ್ರೆ ಮನ್ಪತ್ರೆ ಸೊಪ್ಪು ಅಂತ ಕರಿತೇವೆ ನಮ್ಮ ಕಡೆ. ನಿಮ್ಮ ಕಡೆ ಏನು ಹೇಳ್ತಾರೋ ಗೊತ್ತಿಲ್ಲ. ಇದು ಸೇವಂತಿಗೆ ಎಲೆ ಥರನೇ ಇರುತ್ತೆ, ಬಟ್ ಸೇವಂತಿಗೆ ಎಲೆ ಅಲ್ಲ, ಮನ್ಪತ್ರೆ ಅಂತ ಹೇಳ್ತಾರೆ. ಇದನ್ನು ನಾವು ಮಕ್ಕಳಿಗೆ ಅರೆದು ಕೊಡೋದ್ರಿಂದ ಮಕ್ಕಳಲ್ಲಿ ಜಂತುವಿನ ಸಮಸ್ಯೆ ಆಗಲ್ಲ. ಹಾಗೆ ತುಳಸಿ ಎಲೆ, ಇದರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ. ಹಾಗೆ ಡೈಜೆಸ್ಟ್ ಕೂಡ ಚೆನ್ನಾಗಾಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ಮಕ್ಕಳು ಚೆನ್ನಾಗಿ ಮಲಗ್ತಾರೆ. ನಂತರ ದೂರ್ವೆ, ಇದರಿಂದ ಮಕ್ಕಳಲ್ಲಿರೋ ಬಾಡಿಲಿರೋ ಹೀಟ್ನೆಸ್ ಕಮ್ಮಿ ಮಾಡುತ್ತೆ. ಹಾಗೆ ಸ್ಕಿನ್ನನ್ನು ತುಂಬ ಹೆಲ್ದಿಯಾಗಿ ಇಡಿಸುತ್ತೆ. ನಂತರ ಕಾಕಿ ಸೊಪ್ಪು, ಇದರಿಂದ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಮಲಬದ್ಧತೆ ಕಮ್ಮಿ ಆಗುತ್ತೆ. ಹಾಗೆ ಇದು ಕೆಮ್ಮಿಗೂ ಒಳ್ಳೆ ಮದ್ದು ಅಂತ ಹೇಳ್ಬೋದು. ಈ ಮನೆಮದ್ದನ್ನು ತಯಾರಿಸುವ ವಿಧಾನ ಏನು ಅಂದರೆ, 2 ಸಾಂಬಾರು ಸೊಪ್ಪನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ಅದನ್ನು ನಾನು ಒಂದು ಸೌಟಲ್ಲಿಟ್ಟು ಈ ಥರ ಬಿಸಿ ಮಾಡ್ತಾ ಇದ್ದೇನೆ. ಈ ಥರ ಮಾಡೋದ್ರಿಂದ ಇದರಲ್ಲಿರೋ ರಸವನ್ನು ನಾವು ಈಸಿಯಾಗಿ ತೊಗೊಳ್ಬೋದು. ಸೊ ಈ ಥರ ನಾವು ಹೀಟ್ ಮಾಡಬೇಕಾಗುತ್ತೆ. 2 ತುಳಸಿ ಎಲೆ, 2 ದೂರ್ವೆ, 2 ಮನ್ಪತ್ರೆ ಸೊಪ್ಪು ಎಲ್ಲವನ್ನು 2 ತೊಗೊಂಡಿದ್ದೇನೆ. ಸಾಂಬಾರು ಸೊಪ್ಪು ದೊಡ್ಡದಾಗಿದ್ದರೆ ಗಾತ್ರದಲ್ಲಿ ಒಂದನ್ನು ಹಾಕಿ ಸಾಕು. ನೋಡಿ, ಈಗ ಇದಿಷ್ಟನ್ನು ನಾನು ಈ ಥರ ಕೈಯಲ್ಲಿಟ್ಕೊಂಡು ಈ ಥರ ಅರಿಬೇಕು. ಯಾವ್ದಾದ್ರು ಕಲ್ಲಿದ್ದರೆ ಕಲ್ಲಿಂದನೂ ಬೇಕಾದರೆ ಮಾಡ್ಬೋದು. ಈ ಥರ ಕೈಯಲ್ಲಿ ಮಾಡಿದ್ರೆ ಸಾಕಾಗುತ್ತೆ. ನಮಗೆ 1 ಸ್ಪೂನ್ ರಸ ಸಿಕ್ಕಿದ್ರೂ ಸಾಕು. ನೋಡಿ, ಈ ಥರ ಗಟ್ಟಿಯಾಗಿ ನಾವು ಇದನ್ನು ಹಿಂಡಿ ಅದರ ರಸವನ್ನು ತೆಗಿಬೇಕು. ಈ ರಸವನ್ನು ನಾವು ನಮ್ಮ ಪಾಪುಗೆ ಖಾಲಿ ಹೊಟ್ಟೆಗೆ ಕೊಡಬೇಕು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಈ ಮನೆಮದ್ದನ್ನು ನಾವು ಮನೇಲಿ ಮಾಡ್ಕೊಳ್ಬೋದು ಅಂತ. ಇದನ್ನು ನೀವು ಫಾಲೋ ಮಾಡಿ. ಇದರಿಂದ ನಿಮಗೆ ನಿಮ್ಮ ಮಗುವಿಗೆ ಆಗುವ ಕಫ, ಶೀತ ಹಾಗೆ ಜಂತುವಿನ ಪ್ರಾಬ್ಲಮ್ ಇದ್ದರೆ ನಿವಾರಿಸ್ಬೋದು. ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗೋದು ಕೂಡ ನಿಮಗೆ ತಪ್ಪುತ್ತೆ. ನಿಮ್ಮ ಮಗುವಿನ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದಿದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ಹೊಸ ವೀಡಿಯೋನ ನೋಟಿಫಿಕೇಷನ್ ಸಿಗ್ತಾ ಹೋಗುತ್ತೆ. ಈಸಿಯಾಗಿ ನಾನು ಒಂದು ಹೊಸ ವೀಡಿಯೋ ಬಿಟ್ಟೆ ಅಂದರೆ ನಿಮಗೆ ಸಡನ್ನಾಗಿ ಅಲ್ಲಿ ಪಾಪಪ್ ತರೋ ಮೆಸೇಜ್ ಬರುತ್ತೆ. ಇದರಿಂದಾಗಿ ನನ್ನ ವೀಡಿಯೋನ ಈಸಿಯಾಗಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಹಾಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೆಳಗಡೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.